ಹಾಯ್ ಗೈಸ್, ಈಗ ನಾವು ನೈಟ್ ಕ್ಯಾಂಪ್ ಮಾಡಿದ್ದೀವಿ. ನಾನು ನಿಮ್ಗೆ ತೋರಿಸ್ಕೊಡ್ತೀನಿ ಬನ್ನಿ. ನನ್ನ ಹತ್ರ ಒಂದು ಪ್ಲ್ಯಾನ್ ಇದೆ, ಎಲ್ಲರ ಜೊತೆನೂ ಇಂಟರಾಕ್ಷನ್ ಮಾಡೋಣ. ಇದೊಂದು ಒಂಥರ ಚೆನ್ನಾಗಿರುತ್ತೆ ಲಾಗು. ಬನ್ನಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇದು ಬಂದು ಹೋಮ್ ಸ್ಟೇ. ಇಲ್ಲಿ ನಾವು ಸ್ಟೇ ಆಗಿದ್ದೀವಿ. ಆ್ಯಕ್ಚುಲಿ ಇಲ್ಲಿ ಪ್ಲ್ಯಾನ್ ಮಾಡಿದ್ದೀವಿ ಫೈರ್ ಕ್ಯಾಂಪ್ ಬಂದು. ಬನ್ನಿ ಇಂಟರಾಕ್ಷನ್ ಮಾಡೋಣ ಇವ್ರ ಜೊತೆ ಎಲ್ಲ. ಗೈಸ್, ಫೈರ್ ಕ್ಯಾಂಪ್ ಸ್ಟಾರ್ಟ್ ಆಗಿದೆ. ಬನ್ನಿ ನಿಮ್ಗೆ ತೋರಿಸ್ಕೊಡ್ತೀನಿ ಯಾವ ಥರ ಇದೆ ಅಂತ. ಇನ್ನೊಂದ್ಸತಿ ಪರಿಚಯ ಮಾಡ್ಕೊಡಪ್ಪ ಎಲ್ಲರಿಗೂ. ಕ್ಯಾಪ್ಟನ್ ಶ್ರೀನಿವಾಸ್. ಓಕೆ, ನಿಮ್ಮದು? ವಿನೋದ್ ಗೌಡ. ಜೀವನ. ವಿಶಾಲ. ಅದು ಅಗ್ನಿ. చట్టానికి ధర్మానికి న్యాయానికి కనిపించే 3 సింహాలైతే అనిపించిన 4 సింహం మరి అగ్ని. ಗೈಸ್, ನಿಮಗೆ ಹೇಳಿದೆ ಅಲ್ವಾ, ಈಗ ನಾವು ಸ್ಟಾರ್ಟ್ ಮಾಡೋಣ. ಇವರ ಲೈಫಲ್ಲಿ ಒಂದು ಪೀಕ್ ಸ್ಟೇಜಲ್ಲಿ ಒಂದು ಖುಷಿ ವಿಷಯ, ಅದ್ರ ಜೊತೆಗೆ ಒಂದು ದುಃಖದ ವಿಷಯ. ಅವರೇ ಚಾಯ್ಸ್ ಮಾಡ್ಕೊಳ್ಳಿ ಅವರು ಯಾವ್ದು ಹೇಳ್ತಾರಂತ ನೋಡೋಣ. ಶ್ರೀನಿವಾಸ್, ಹೇಳಿ, ಯಾವುದು ಚಾಯ್ಸ್ ಮಾಡ್ಕೊಳ್ತೀರಾ, ದುಃಖನ ಖುಷಿನ? ಬೆಂಗಳೂರು. ಹಾಂ, ಹೇಳಿ. ಹಂಚ್ಕೋಬೇಕಲ್ಲಪ್ಪ, ಹಂಚ್ಬೇಕಂದ್ರೆ ಸ್ವಲ್ಪ ಯೋಚನೆ ಮಾಡಬೇಕು, ನಮ್ಮಿಂದ ಹೋಗೋದಿಲ್ಲ. ಸ್ಟಾರ್ಟ್ ಮಾಡಿ ಅಲ್ವಾ, ಏನು ಇಷ್ಟೊಂದು ಯೋಚನೆ ಮಾಡ್ಬೇಕಾನೆ? ಹಾಂ, ನಿಮ್ಮ ಲೈಫಲ್ಲಿ ಖುಷಿ ವಿಷಯ ಅಂತ ಹೇಳಿದ್ರಲ್ವಾ, ಯಾವಾಗ ಇತ್ತು, ಏನದು ಖುಷಿ ವಿಷಯ? ಹಲವಾರು ಸಮಯದಲ್ಲಿ ಆಗಿದ್ದೆ, ಬಟ್ ನೆನಪಿಟ್ಕೊಳ್ಳೋ ಅಂಥದ್ದು ಬಿಲ್ಡಪ್ ಕೊಡಪ್ಪ, ಬಿಲ್ಡಪೇ ಕೊಡಪ್ಪ. ಆಯ್ತು. ಖುಷಿ. ಇಷ್ಟೊಂದು ಗ್ಯಾಪ್ ಕೊಟ್ರೆ ನೆನಪಿಟ್ಕೊಳ್ಳೋ ಅಂಥದ್ದು ಏನಿಲ್ಲ. ಖುಷಿ ಅವಾಗ ಆಗ್ತಾ ಇರುತ್ತೆ, ದುಃಖನೇ ಇರುತ್ತೆ. ಖುಷಿ ಇರುತ್ತೆ, ಅಲ್ಲಿ ದುಃಖ ಇರುತ್ತೆ. ಬಾಬಾ, ಒಂದೇ ಡೈಲಾಗ್ ಅಲ್ಲಿ ಮುಗ್ದೋಯ್ತು. ಸುಖ ದುಃಖ ಅನ್ನೋದು ಜೀವನದ ಪಾಲು. ದುಃಖ ಇದ್ರೆ ಸುಖ ಇರುತ್ತೆ, ಸುಖ ಜಾಸ್ತಿ ಹೋಗ್ತಿರಲ್ಲ. ದುಃಖ ಆದಾಗ ಒಂದೇ ಮಾತು, ಈ ಸಮಯ ಬದಲಾಗುತ್ತೆ. ಓಕೆ, ಅಷ್ಟೇನಾ? ಮುಗೀತಾ ನಿಮ್ದು? ಪವಿತ್ರ, ಹೇಳಿ ನಿಮ್ದು. ಅವ್ರು ಎಣ್ಣೆ ಹೊಡಿಯಕ್ಕೆ ಹೋಗ್ತಾ ಇದಾರ. ಹೇಳಮ್ಮ. ಏನು ಇಲ್ವಾ? ವೇಸ್ಟ್ ಹಂಗಾದ್ರೆ. ಹೇಳಿ ನೀವು. ಕ್ವಶನ್ ಅವ್ರಿಗೆ ಹೇಳಿಲ್ವಾ? ಅದೇ, ನಿಮ್ಗೆ ಯಾವಾಗ ನಿಮ್ಮ ಲೈಫಲ್ಲಿ ಖುಷಿ ಆಯ್ತು, ಯಾವಾಗ ದುಃಖ ಆಯ್ತು, ಯಾವ್ದ್ರಲ್ಲಾದ್ರೂ ಒಂದು ಸೆಲೆಕ್ಟ್ ಮಾಡ್ಕೊಂಡು ಹೇಳ್ಬೋದು. ಹಾ, your wish, happy or sad, anything you can choose. Why? Tell joining HDFC is the happiest. No, just we have to enjoy, that's it. ಅಷ್ಟೇನಾ? Life sad ಬಂದ್ರು ನಗಿತಾನೆ ಇರಬೇಕು. Sweetie, God gave me that good smile to me. I always smile. ಓಕೆ, ನಿಮ್ದು? ಇವಾಗ ಏನು ಖುಷಿ ಆಯ್ತು ನಿನಗೆ? ಹೇಳಿ, ನಿಮ್ಗೆ ಏನು ದುಃಖ ಅಂದ್ರೆ HDFC ಬ್ಯಾಂಕಲ್ಲಿ ಜಾಯ್ನ್ ಆಗಿ ಡಿಪ್ರೆಷನ್ ಅಲ್ಲಿ ಇದ್ದೀರಾ? ಯಾಕೆ ಅಷ್ಟೊಂದು ಟಾರ್ಚರಾ? ಹೆಂಗೆ? ಅದೆಲ್ಲ ಪ್ರೆಷರ್ ತಗೋಬೇಕು. ಲೈಫಲ್ಲಿ ಪ್ರೆಷರ್ ಅನ್ನೋದು ಇದ್ದೇ ಇರುತ್ತೆ, ಅದೆಲ್ಲ ಹ್ಯಾಂಡಲ್ ಮಾಡ್ಬೇಕು ಅಷ್ಟೇ ಅಲ್ವಾ? ಎಕ್ಸಿಸ್ಟಿಂಗ್ ಎಂಪ್ಲಾಯಿ experience. Actually, you are the senior, no? It is nice to hear from your side. Wow. Give, I'll show your face. He is my senior. But he left the company. ಅಷ್ಟೇನಾ? ಎಂಜಾಯ್ ಮಾಡಿ ಆ ಪ್ರೆಜರ್ನ ಅಷ್ಟೇ. ಹೇಳಿ ಗುರುಗಳೇ, ಹೇಳಿ. ಲೈಫಲ್ಲಿ ಇನ್ನ ದುಃಖ ಅಂತದೇನೋ ಬಂದಿಲ್ಲ, ಖುಷಿ ಅನ್ನೋದೇ ಇರೋದು.
ಗೊತ್ತಾಯ್ತು ಅನ್ನೋದೇ ಇರತ್ತೆ ವಿನೋದ್ ಲೈಫ್ ಅಲ್ಲಿ. ಖುಷಿ ಎಲ್ಲಿವರೆಗೂ ಅಂದ್ರೆ ನನ್ನ ಫ್ರೆಂಡ್ಸ್ ಎಲ್ಲಿವರೆಗೂ ಇರ್ತಾರೆ, ಅಬ್ಬಾ ಒಂದೇ ಡೈಲಾಗು. ಎಸ್ಪೆಷಲಿ ಅವ್ನು ನನ್ನ ಜೊತೆ ಎಲ್ಲಿವರೆಗೂ ಇರ್ತಾನೋ, ನಾನು ನನ್ನ ಜೊತೆ ಎಲ್ಲಿವರೆಗೂ ಇರ್ತೀನೋ ಖುಷಿಯಾಗಿ ಇರ್ತೀವಿ ಅಷ್ಟೇ. ಚಡ್ಡಿ ದೋಸ್ತುಗಳು. ಹೇಳಿ ಜೀವನ ಅವ್ರೆ ನೀವು. ನಮ್ದೇನಿದೆ, ನಮ್ದೆಲ್ಲ ಖುಷಿ ಇದೆ. ನಾನು ಇಷ್ಟಪಟ್ಟಿರೋರ್ನ ಮನೇಲಿ ಒಪ್ಸಿ ಮದ್ವೆ ಆಗ್ತಾ ಇದೀನಿ ಅಷ್ಟೇ. ಗಾಯ್ಸ್ ಎಲ್ಲರೂ ನೀವು ಮದ್ವೆಗೆ ಬರಬೇಕು. ಯಾವಾಗ ಮದ್ವೆ? ನಂದು ಇವಾಗ ಎಂಗೇಜ್ಮೆಂಟ್ ಆಯ್ತು ನವೆಂಬರ್ 25-26. ನನ್ನ ಕರೆದೇ ಇಲ್ಲ ಎಂಗೇಜ್ಮೆಂಟ್ಗೆ, ಸುಮ್ಮನೆ ಹೇಳ್ತಾರೆ ಎಂಗೇಜ್ಮೆಂಟ್ ಆಯ್ತು ಅಂತ ಹೇಳಿ. ಒಂದು ಊಟ ಇಲ್ಲ, ಒಂದು ಸಿಹಿ ಕರಿಯೋಣ ಎಲ್ಲರಿಗೂ. ಲಕ್ಷ್ಮಣ್ ಮೇನ್ ಆಗಿ ಬರ್ಬೇಕು. ನಾನ್ ಬರ್ತೀನಪ್ಪ. ಹಂಗೆ ನಮ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಕ್ಕೆ ಹೇಳಲ್ವಾ ಗೈಸ್? ಎಲ್ಲರೂ ನಮ್ಮ ಡೋಂಗ್ರೆದು ನ್ಯೂ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ. ಆಲ್ ದ ಬೆಸ್ಟ್ ಲಕ್ಷ್ಮಣ್. ಥ್ಯಾಂಕ್ ಯು. ಹೇಳಿ ಮೇಡಮ್. ವೈ ಯಾರ್? ಏನ್ ಪರವಾಗಿಲ್ಲ, ಏನ್ ಮೈಕ್ ಏನ್ ಬೇಡ, ಕೆಲಸ ಸಾಕು. ಹೇಮಂತ್ ಆದ್ಮೇಲೆ ಆಯ್ತು, ಯೋಚನೆ ಮಾಡೋಣ. ಹೇಳಮ್ಮ. ಏನಿಲ್ಲ ಬ್ರೋ, ನಮ್ಮ ಲಕ್ಷ್ಮಣ್ ಅವರು ಹೊಸ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದಾರೆ. ಬೆಸ್ಟ್ ಆಫ್ ಲಕ್ ಬ್ರೋ, ಆಲ್ ದ ಬೆಸ್ಟ್. ಥ್ಯಾಂಕ್ ಯು. ಸಪೋರ್ಟ್ ಮಾಡಿ ನಾನು ಬೆಳೆಸಿ ಅಂತ ಕೇಳ್ತೀನಿ. ಥ್ಯಾಂಕ್ ಯು ಬ್ರೋ. Tell now. Hi. Okay, right now I'm very happy because we have come for a You working in HDFC Bank? That's why? that is also okay. ಫೋನ್ ಮಾಡಿದ್ರೆ ಫೋನ್ ಎತ್ತಾ ಇಲ್ಲ. But right now our trip planned successful ಕಾಲ್ ಮಾತಾಡ್ತಾ ಇದೆಯಾ ಮತ್ತೆ? So trip ಬಂದಿದ್ವಿ. So even they all are my good friends. So right now happy mode. Okay. That's it. ನೂತನ ವ್ಯಕ್ತಿಯೊಬ್ರು ಜಾಯ್ನ್ ಆಗಿದ್ದಾರೆ. ಬನ್ನಿ. ವಿಘ್ನೇಶ್ ಅವರು. ಶ್ರೀ ನಮ್ ಲೀಡರ್ ವಿಘ್ನೇಶ್ ಅವರೇ ಬನ್ನಿ. ವಿಘ್ನೇಶ್ ಅವರೇ ಬನ್ರಿ ರೀ, ಮೋಟಿವೇಶನ್ ಕೊಡ್ರಿ. ಏನಿಲ್ವಾ ಮೋಟಿವೇಶನ್? ಅಷ್ಟೇನಾ? ಓಕೆ. ಕವಾಲ್ ಲಕ್ಷ್ಮಣ್ ಡೋಂಗ್ರೆ ಲಕ್ಸ್. ಮುತ್ತ ಮುಚ್ಚು ಬ್ಯಾಡಂದ್ರು ಹೋಗುತ್ತಿಲ್ಲ ಪ್ರೀತಿ ಹುಚ್ಚು. ಚಾಲೋ ಮಚಾಲೋ ಡೌಗಳು. ಬಿಡೋದಕ್ಕೆ ಇಟ್ಟಿರುವ ಪಾಟಿಯು ಬನ್ನಿಯನ್ನ ಕುಡಿಯೋದಿಲ್ಲ, ಫುಲ್ಲು ಕುಡಿಯೋಣ. ಫ್ರೆಂಡ್ಸ್ ಎಲ್ಲ ಕೈ ಹಾಕಿ ಜೋಡಿಸ್ರೋ ಟೇಬಲ್. ಓಪನ್ ದ ಬಾಟಲ್, ಓಪನ್ ದ ಬಾಟಲ್. ನೀನ್ ಹಿಂಗ್ ಬರ್ಬೇಕು ಇವಾಗ. ಹಿಂಗೆ ಅಂದ್ರೆ ನೀವ್ ಹೋಗ್ತೀರಾ ಇವಾಗ? ಗಿಟಾರ್ ಎಲ್ಲ ಬರ್ಸಕ್ ಬರಲ್ಲ. ಒಂದ್ ದಿವಸ ನನ್ನ ಫೇವ್ರೇಟ್. 28 ವರ್ಷ ಜೀವನ ಮಾಡಿರೋದು ಎಷ್ಟು. ಒಂದ್ ದಿವಸ ನನ್ನ ಫೇವ್ರೇಟ್ ಮಾಡ್ಬಿಟ್ಟು ರೀ ಆಡ್ರಿ. ಒಂದ್ ದಿವಸದಲ್ಲಿ ಮಾಡ್ಬಿಟ್ರಿ. ಕಪ್ಕೊಂಡು ಆಡ್ತಾರ. ಎಮ್ಮ ಸಾಂಗ್. ಓಕೆ. ಯಾರು ಆಡೋದು? ವಿಘ್ನೇಶ್, ಲೀಡರ್ ವಿಘ್ನೇಶ್. ಅಲ್ಲ ನಿನ್ಗೆ ಇಷ್ಟೊಂದು ಬಲವಂತ ಮಾಡ್ಬೇಕಾ ನಿನ್ಗೆ? ಗೈಸ್ ಈಗ ಬನ್ನಿ, ಗ್ರೂಪ್ ಡ್ಯಾನ್ಸ್ ಮಾಡಿಸ್ತಾ ಇದೀವಿ. ಬನ್ನಿ, ಚೆನ್ನಾಗಿರುತ್ತೆ ಎಂಟರ್ಟೈನ್ಮೆಂಟ್. ಇವಾಗ
ಹಾ ಬನ್ನಿ ಬನ್ನಿ ಬ್ರೋ, ನೀನ್ ಬಾಮ ನೀನು. ಹಾ ಹೇ ಬಾರೋ, ಹೇ ಬಾ ಬಾ ನೀನು ಬಾ ಆಡೋ. ವಿನೋದ್ ಜಾಯ್ನ್ ಆಗಮ್ಮ, ಜಾಯ್ನ್ ಆಗು ನೀನು. ಬ್ಯಾಟ್ರಿ ಫುಲ್ ಇದೆ. ಬ್ಯಾಟ್ರಿಲೋ ಮಾಮಿನ ಸ್ಪೀಕರ್ ಐತೆ ನೋಡು, ಬ್ಯಾಕಪ್ ಇಟ್ಟಿರ್ತೀವಿ ನಾವು. ಲೆಫ್ಟ್ ಸೈಡ್ ला होंगे त्रिशूल जॉइन बड़ी काली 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 सैलेंट ಯಾವ್ದು ಇದು ಸ್ಟೆಪ್? ಗೊತ್ತಾಯ್ತು. ಗೈಸ್ ಡ್ಯಾನ್ಸ್ ಆಡಿ ಎಲ್ಲ ಮುಗೀತು, ಫೈರ್ ಕ್ಯಾಂಪು ಕೂಡ ಮುಗೀತು. ಆ್ಯಕ್ಚುಲಿ ಇವಾಗ ಊಟ ಮಾಡೋಕ್ಕೆ ಹೋಗೋಣ ಬನ್ನಿ. ಏನೇನು ಸ್ಪೆಷಲ್ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಏನೇನು ಊಟ ಮಾಡಿಸಿದ್ಯಾ ಬನ್ನಿ ತೋರಿಸ್ಕೊಡಿ. ಹಾಂ ತೋರಿಸು. ಗೈಸ್ ವಿ ಹ್ಯಾವ್ ಕೇಮ್ ಅಟ್ ದಿಸ್ ವಾಟ್ ಇಸ್ ದಿಸ್ ಗುಡ್ ಹಾರ್ಟ್ ಹೋಮ್ ಸ್ಟೇ. ಸೊ ಡಿನ್ನರ್ ಬಫೆಟ್ ಮಾಡಿರೋದು ಸಿಹಿ ಪಾಯಸ. ವಾವ್ ನೈಸ್. ನೆಕ್ಸ್ಟ್ ಸೈಡ್ ಬನ್ನಿ ಸ್ವಲ್ಪ. ಇದು ಚಪಾತಿ ಚೆನ್ನಾಗಿ ಮಾಡಿದ್ದೀನಿ, ಆಯಿಲ್ ಜಾಸ್ತಿ ಹಾಕಿಲ್ಲ. ಫೈನ್.
ಗೊತ್ತಾಗ್ಬಿಟ್ಟು ನಿಮಗೆ ಆಯ್ತು ಇದು ಜೀರಾ ರೈಸ್ ಅಂತಾರೆ, rice. ಫುಲ್ ಜೀರಾ ಇದೆ, ಅರಿಶಿನ ಹಾಕಿಲ್ಲ. ಕೆಳಗಡೆ ತಲೆ ಇಡ್ಸೋನೆ ಇಲ್ಲ ಲಾಸ್ಟ್ ಇದು ಚಿಕನ್ ಸಾಂಬಾರ್ ಚಿಕನ್ ವಾವ್ ಸಾಂಬಾರಾ? ಸ್ಪೈಸಿ ಸ್ಪಿಲ್ಲಿ ಸ್ಪೈಸಿ ಚಿಲ್ಲಿ ಚಿಲ್ಲಿ ಸ್ಪಿಲ್ಲಿ ಅಲ್ಲ. ಇದು ಬಂದ್ಬಿಟ್ಟು ಏನು ಪೆಪ್ಪರ್ ಚಿಕನ್ ಚಿಕನ್ ಫ್ರೈ ತರ ಮಾಡಿದರೆ, ಪೆಪ್ಪರ್ ಮೇ ಬಿ. ಪೆಪ್ಪರ್ ಚಿಕನ್ ಅದು ಇದು ಇದು ಪನ್ನೀರ್ ಕಡಾಯಿ, ಪನ್ನೀರು ಪನ್ನೀರ್ ಮಟರ್ ವೆಜ್ಗೆ ವೆಜ್ಗೆ. ಅದು ಪನ್ನೀರ್ ಇದು ಪನ್ನೀರ್ ಫ್ರೈ. ಇದು ಫ್ರೈ ಓಕೆ. ಪೆಪ್ಪರ್ ಫ್ರೈ ಏನ್ರಿ ಇಷ್ಟೆಲ್ಲ ಮಾಡಿಸ್ಬಿಟ್ಟಿದ್ದೀರಾ ನೀವು? ಇದು ಪ್ಯೂರ್ White rice. ಬಿಳಿ ಅನ್ನ ನಮ್ದು. ಇದೇನು ಎಸ್ ಅಬ್ಸಲ್ಯೂಟ್ಲಿ. ರಸಮ್ ರಸಮ್ ಗೈಸ್, ಐತೆ ಐತೆ. ಇದು ಉಪ್ಪಿನಕಾಯಿ ನಂಚ್ಕೊಳಕ್ಕೆ ಉಪ್ಪಿನಕಾಯಿ ಮತ್ತೆ ಅರ್ಧ ಲೀಟರ್ ಮೊಸರು ಐತೆ, ಮೊಸರು. ಲಾಸ್ಟಲ್ಲಿ ಮಾಡೋಣ. ಎಷ್ಟಾಯ್ತು ಇದಕ್ಕೆಲ್ಲ ಸೇರಿ? ತುಂಬಾ ಜಾಸ್ತಿ ಮಾಡಿಸಿದ್ಯಾ ಊಟ? ಪರ್ ಹೆಡ್ 2000. 2000. ಹೌದು, ಬೆಸ್ಟ್ ಸ್ವಿಮ್ಮಿಂಗ್ ಪೂಲ್ ಇನ್ ಚಿಕ್ಕಮಂಗ್ಳೂರು. ನನ್ಗೆ ಡಿಸ್ಕೌಂಟ್ ಬೇಕಮ್ಮ. ಸಾರಿ ಸರ್, ನೋಡಿ ವಿಡಿಯೋ ನೋಡ್ಕೊಂಡು ಯಾರು ಬರ್ತಾರೆ ಅವ್ರಿಗೆಲ್ಲ ಬೇಕಾದ್ರೆ 200 ರೂಪಾಯಿ ಕಮ್ಮಿ ಮಾಡ್ತಾರೆ. ಹೌದಾ? ಎಲ್ಲಿ ಚಿಕ್ಕಮಂಗ್ಳೂರಲ್ಲಿ ಎಲ್ಲಿದು? ಚಿಕ್ಕಮಂಗ್ಳೂರಲ್ಲಿ ಯಾವ್ದು ಎಲ್ಲಿ ಅಂತ ಗೊತ್ತಿಲ್ಲ ನಮಗೂ. ಪವಿತ್ರ ಮಲ್ಲಂದೂರ್ ಹತ್ರ. ಎಲ್ಲಿದು? ಚಿಕ್ಕಮಂಗ್ಳೂರ್ ಹತ್ರ ಚಿಕ್ಕಮಂಗ್ಳೂರಲ್ಲಿ ಮಲ್ಲಂದೂರ್ ಅಂತ. ಮಲ್ಲಂದೂರು. ನಿಮ್ಗೆ ಗೂಗಲ್ ಅಲ್ಲಿ ಗುಡ್ ಅರ್ತ್ ಹೋಮ್ ಸ್ಟೇ ಅಂತ ಸರ್ಚ್ ಮಾಡಿದ್ರೆ ಸಿಗುತ್ತೆ. ಓಕೆ. ಅಲ್ಲಿ ಬೆಸ್ಟ್ ಸ್ವಿಮ್ಮಿಂಗ್ ಪೂಲ್ ಇರುತ್ತೆ, ಬಟ್ ಅಷ್ಟೊಂದು ಬೆಸ್ಟ್ ಏನಿಲ್ಲ. ಬಟ್ ಅದು ಬಜೆಟ್ ಫ್ರೆಂಡ್ಲಿ ಇದೆ. ಚೆನ್ನಾಗಿದೆ. ಸ್ವಿಮ್ಮಿಂಗ್ ಪೂಲ್ ಅಷ್ಟೇ, ಎಲ್ಲ ಓಕೆ, ಚೆನ್ನಾಗಿದೆ. ಸ್ವಿಮ್ಮಿಂಗ್ ಪೂಲ್ ಇದೆ, ತೋರಿಸಿ ಅದೆಲ್ಲ ಮಾಡಿದ್ರೆ. ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಮಾಡಿಲ್ಲ, ವಾಕಿಂಗ್ ಮಾಡೋಣ ಹೋಗ್ಬಿಟ್ಟು. ಸೈಡ್ ಮಾಡಿ. ಸ್ಟಾರ್ಟಿಂಗ್ ಇಸ್ 9. ಅವ್ರು ಇವ್ರಿಗೆಲ್ಲ ಸಪ್ರೇಟ್, ಇಲ್ಲಿ ಬರೋದು ಅವ್ರ ಬಫೆಟ್ಗೆ. ಆಮೇಲೆ ಎಕ್ಸ್ಟ್ರಾ ಇಲ್ಲ ಇದೇ ಮೇಲೆ ಇದೇ ಮೇಲೆ. ಇಲ್ಲಿ ಮಾಡೋದಿಲ್ಲ, ನಾವು ಬರೀ ಚಿಕನ್ ಮಾತ್ರ ಮಾಡೋದು ಅಷ್ಟೇ ಅಲ್ಲ. ಇಲ್ಲಿ ಮಾಡೋದು ಚಿಕನ್ ಮಾತ್ರ ಅಷ್ಟೇ ಅಲ್ಲ. ಇಲ್ಲ ಇಲ್ಲ ಮಾಡಿ. ಇದು ನಮ್ಗೆ ಮಾತ್ರನಾ ಎಲ್ಲರಿಗೂ ಸೇರಿ? ಓಕೆ. ರಿವ್ಯೂ ಕೊಡಿರಂತೆ. ಜಸ್ಟ್ 2 minutes ರಿವ್ಯೂ ಕೊಡ್ತೀನಿ. ಓಕೆ, ಬನ್ನಿ ಎಲ್ಲರೂ. ಲೈನಲ್ಲಿ ನಿಂತ್ಕೊಲ್ವಾ? ಅವರೇ ಹಾಕ್ತಾರಾ? ಅವರೇ ಹಾಕ್ತಾರೆ. ಹಾಂ, ಇಲ್ಲಾಂದ್ರೆ ಖಾಲಿ ಮಾಡಿಬಿಡ್ತೀವಲ್ಲ ನಾವು. ಹಾಕೊಳ್ರಿ. ನಡಿಯ ನೀವೇ ಹಾಕೋ ಒಂದೊಂದು ನೀವು ಹಾಕೋದು ಇದೆ. ಸ್ವೀಟ್ ಹಾಕೋಣ. ಸ್ವೀಟ್ ಇನ್ನೂ ಬೇಕು ಸ್ವೀಟ್ ಲಾಸ್ಟ್. ಏನೇನಿದೆ ಅಂದರೆ ಹಾಕೋದಪ್ಪ ಚಿಕನ್ಸ್ ಎಲ್ಲ. ಫಸ್ಟು ಚಪಾತಿ, ಅದ್ರ ಜೊತೆಗೆ ಚಿಕನ್ ಸಾಂಬಾರು ಗ್ರೇವಿ ಥರ ಇದೆ, ಮತ್ತು ಪೆಪ್ಪರ್ ಚಿಕನು, ಅದ್ರ ಜೊತೆಗೆ ಪಾಯಸ ಮಾತ್ರ ಮಸ್ತಾಗಿತ್ತು ನನಗೆ. ಇದಾ ವೆಜ್ಜಾ? ಹಾಂ, ಎಕ್ಸ್ಪ್ಲೇನ್. ಪನ್ನೀರ್, ರೋಟಿ ಅಂಡ್ ಪಾಯಸ. ಓಕೆ, ಟೇಸ್ಟ್ ಪಾಯಸ. ಇಟ್ ಈಸ್ ಗುಡ್. ಹಾಂ, ಇಟ್ ಈಸ್ ನೈಸ್ ನಾ? ಹೆಂಗಿದೆ? ಸಖತ್ತಾಗಿದೆನಾ? ಇನ್ನೊಂದು ಹೆಂಗಿದೆ ಊಟ? ಪೆಪ್ಪರ್ ಚಿಕನ್. ಗ್ರೇವಿ ಸಖತ್ತಾಗಿದೆ. ಹೌದಾ? ಹೆಂಗಿದೆನೋ? ಚಿಕನ್ ಐಟಮ್ ಸೂಪರಾಗಿ ಮಾಡಿದರೆ, ಚಪಾತಿ ಕೂಡ ಫುಲ್ ಸಾಫ್ಟ್ ಆಗಿದೆ. ವರ್ತ್. ಎಷ್ಟು 10ಗೆ ಔಟ್ ಆಫ್ 10ಗೆ ಎಷ್ಟು ಕೊಡ್ತೀಯ? 8.5. 8.5. ಲಕ್ಷ್ಮಣ್ ಮಾಡ್ದಂಗೆ ಚೆನ್ನಾಗಿಲ್ಲ. ಹಾಂ, ಲಕ್ಷ್ಮಣ್ ಮಾಡ್ದಂಗೆ ಚೆನ್ನಾಗಿಲ್ಲ. ನೀನು ತಿಂದಾಗ ಏನಿಲ್ಲ. ಕುಕಿಂಗ್ ಚಾನೆಲ್ ಬರ್ತಿದೆ ಗೈಸ್, ಸ್ಟೇ ಟ್ಯೂನ್. ಹಂಗಂತೀಯಾ? ಬನ್ನಿ ನಾವು ಟೇಸ್ಟ್ ಮಾಡೋಣ ಹೆಂಗಿದೆ ಅಂತ. ಯಾರೋ ಮಿಸ್ಸಿಂಗ್ ಅಲ್ವಾ? ವಿಘ್ನೇಶ್ ಎಲ್ಲಿದ್ದಾರೆ ಅವರು? ವಿಲ್ ಟೇಸ್ಟ್ ನಾನ್ ವೆಜ್ಜು. ಬನ್ನಿ ಟೇಸ್ಟ್ ಮಾಡೋಣ. ಪಾಯಸ ಸಕ್ಕತ್ತಾಗಿತ್ತು ನನಗೆ. 3 ಸತಿ ಹೇಳಿದ್ಯಾ ಅದನ್ನ. ಸಕ್ಕತ್ತಾಗಿದೆ ಊಟ ಮಾತ್ರ. ಪೆಪ್ಪರ್ ಚಿಕನ್ ಟೇಸ್ಟ್ ಮಾಡೋಣ ಇದೆ.
ಪೆಪ್ಪರ್ ಚಿಕನು ಸಕ್ಕತ್ತಾಗಿದೆ. ಔಟ್ ಆಫ್ 10ಗೆ 9 ಕೊಡ್ಬೋದು. 8.5 9. ಪೆಪ್ಪರ್ ಚಿಕನ್ ಮಾತ್ರ ನೀನು ಯಾಕೆ ಇದು ಹಾಕ್ಕೊಂಡಿಲ್ವಾ? ಎಲ್ಲ ಹಾಕೊಂಡು ಜೀರಾ ರೈಸ್ ಹಾಕೊಂಡು ಚಿಕನ್ ಮಾತ್ರ ಸಕ್ಕತ್. ಪನ್ನೀರ್ ವೆಜ್ ಓಕೆ. ನಮ್ಮ ವೆಜ್ ರೋಲ್ ಇದಾವೆ ಓಕೆ. ದಿಸ್ ಇಸ್ ಮಟರ್ ಪನ್ನೀರ್. ಗುಡ್ಡಾ? ಟೂ ಗುಡ್. ಮೇಡಮ್ ನಾನ್ ವೆಜ್ ತಿನ್ನಲ್ಲ. ಏನು ಮೇಡಮ್? ಲಕ್ಷ್ಮಣ್ ಪೆಪ್ಪರ್. ದಿಸ್ ಇಸ್ ಪನ್ನೀರ್ ಆಟ ಪನ್ನೀರ್ ಟೇಸ್ಟ್ ಅಂತ. ದಟ್ ಆಲ್ಸೋ ನೈಸ್. ವಿಲ್ ಡೂ ಬ್ಲಾಗ್. ಊಟ ಎಲ್ಲ ಚೆನ್ನಾಗಿದ್ದ? ಸಾಂಗ್ ನಮ್ದೆಲ್ಲ ಊಟ ಎಲ್ಲ ಆಯಿತು. ಇವಾಗ ಜಸ್ಟ್ ಇಲ್ಲಿಂದ ಹೊರಡೋಣ ಅಂತ ಹೋಗ್ತಾ ಇದ್ದೀವಿ. ಜಸ್ಟ್ ಬನ್ನಿ. ಊಟದ ಬಗ್ಗೆ ಚೆನ್ನಾಗಿತ್ತು ಊಟ ಎಲ್ಲ ನಮಗೆ. ಆಲ್ಮೋಸ್ಟ್ ಎಷ್ಟಿದೆ ಬ್ರೋ? ಆಲ್ಮೋಸ್ಟ್ ಎಷ್ಟು ಐಟಮ್ ಇದೆ? 6 to 7. ಓಕೆ. ನಾನ್ ವೆಜ್ಜು ಮತ್ತು ವೆಜ್ಜು ಕೂಡ. ಓಕೆ. ಪರ್ ಹೆಡ್ ಎಷ್ಟು ತಗೊಳ್ತೀರಾ ನೀವು ಕಾಸ್ಟ್? 2,500. ಡಿಫ್ರೆಂಟ್ ರೂಮ್ ಇದೆ. ಓಕೆ ಡಿಫ್ರೆಂಟ್ ಪ್ರೈಸಸ್ ಇದೆ. ಓಕೆ. ಇದು ಲೊಕೇಶನ್ ಎಲ್ಲಿ ಬರುತ್ತಾ? ಲೊಕೇಶನ್ ಇದು ಮಲ್ಲಂದೂರು ಅಂತ ಬರುತ್ತೆ. ಚಿಕ್ಕಮಗಳೂರಿಂದ 18 ಕಿಲೋಮೀಟರ್ಸ್ ಆಗುತ್ತೆ. ಓಕೆ. ಎಕ್ಸಾಕ್ಟ್ಲಿ 18 ಕಿಲೋಮೀಟರ್ಸ್. ಗುಡ್ ಅರ್ತ್ ಹೋಮ್ ಸ್ಟೇ. ಓಕೆ. ಯಾವುದು? ಗುಡ್ ಅರ್ತ್ ಅಂತನಾ? ಓಕೆ. ಗೈಸ್, ಆ್ಯಕ್ಚುಲಿ ಫುಡ್ಡೆಲ್ಲ ಚೆನ್ನಾಗಿತ್ತು. ನಮಗಂತೂ ಔಟ್ ಆಫ್ 10ಗೆ ಅಟ್ಲೀಸ್ಟ್ 9 ಆದರೂ ಕೊಡ್ಬೋದು. ಮುಗೀತಾ? ಹಾಂ, ಮುಗೀತಾ? ಸಾಕು. ಎಷ್ಟು ಮಾಡ್ತೀರಾ? ಎಷ್ಟು ಮಾಡ್ತೀಯೋ? ಲಾಗ ಹಂಗೆ ಓಡ್ತಾ ಇರ್ಬೇಕಷ್ಟೆ. ವಾಕಿಂಗ್ ಹೋಗ್ತಾ ಇದ್ದಾರೆ. ಹಂಗೆ ಒಂದ್ಸಲಿ ವಾಕಿಂಗ್ ಹೋಗಿ ಬರೋಣ. ನನಗೆ ಈ ಲಾಗ್ ಏನಕ್ಕೆ ಸ್ಟಾರ್ಟ್ ಮಾಡಬೇಕು ಅನಿಸ್ತು ಅಂದರೆ, ಎಷ್ಟೋ ದಿನಗಳಿಂದ ನಾವು ಸ್ಟಾರ್ಟ್ ಮಾಡಬೇಕು ಅಂತ ಇದ್ದ. ಬಟ್ ಒಂಥರ ಭಯ, ಬೇರೆಯವ್ರು ಏನು ಅಂದ್ಕೊಳ್ತಾರೋ ಏನೋ ಅಂತ ಫಿಯರು. ಅದಕ್ಕೆ ಸ್ಟಾರ್ಟ್ ಮಾಡೋಕ್ಕಾಗಿಲ್ಲ. ಒಂದು ಬಂಡೆ ಧೈರ್ಯ ಮಾಡಿಕೊಂಡು ಈ ಲಾಗ್ನ ಸ್ಟಾರ್ಟ್ ಮಾಡಿದೆ. ಲಾಗ್ಸ್ನ ಮತ್ತು ಈ ಡೋಂಗ್ರೆ ಲಾಗ್ಸ್ನ ಏನಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಅಂದರೆ ನೇಮು. ಆ್ಯಕ್ಚುಲಿ ನನ್ನ ಸರ್ನೇಮ್ ಬಂದ್ಬಿಟ್ಟು ಡೋಂಗ್ರೆ ಆಗಿರೋದ್ರಿಂದ, ಅಂದರೆ ನಮ್ಮ ಮನೆ ಹೆಸರು, ಅದರಿಂದ ಅದನ್ನೇ ಇಡೋಣ ಅಂತ ನಾನು ಡೋಂಗ್ರೆ ಲಾಗ್ಸ್ ಅಂತ ಇಟ್ಟಿದ್ದೀನಿ. ಇವ್ರ ಜೊತೆ ಬಂದಿರೋದು ನಮ್ಮ ಲಾಸ್ಟ್ ಆಫೀಸ್ ಮೇಟ್ಸು. HDFCಲಿ ವರ್ಕ್ ಮಾಡ್ತಾಯಿದ್ರು. ಇವರೆಲ್ಲ HDFCಲಿ ವರ್ಕ್ ಮಾಡ್ತಾಯಿದ್ರು. ಇವ್ರ ಜೊತೆ ನಾವು ಟ್ರಿಪ್ನ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದೀವಿ. ಜಸ್ಟ್ ಊಟ ಎಲ್ಲ ಆಯಿತು. ಜಸ್ಟ್ ವಾಕಿಂಗ್ ಬಂದಿದ್ದೀವಿ. ಇಲ್ಲಿ ಗೊತ್ತಾನೆ ಬರ್ತೀನಿ ಅಂತ ಹೇಳ್ತಾನೆ, ಅಲ್ಲಿಗೆ ಗೊತ್ತಾನೆ ಇನ್ನೊಂದ್ಸಲಿ ಹೆಂಗ್ ಬರ್ತೀನಿ ಅಂತ ಕೇಳ್ತಾನೆ. ನಾಳೆಗೆ ಎಲ್ಲಿಗೆ ಆಯ್ತಪ್ಪ ಬ್ರೋ? ನಾಳೆಗೆಲ್ಲ ಟ್ರೆಕ್ಕಿಂಗು? ಟ್ರೆಕ್ಕಿಂಗ್ ಎಲ್ಲೋ ಯಾವುದೋ ಪ್ಲೇಸ್ ಹೇಳಿದ್ರಪ್ಪ. ಅದು ಯಾವುದಂತ ಯಾರಿಗೆ? ವಿಘ್ನೇಶ್ಗೆ. ಆಗಲ್ಲ ಬ್ರೋ, ನಾಳೆಲ್ಲ ಬೇರೆ ಕಡೆ ಹೋಗೋದು. ಚೆಕ್ಔಟ್ ಆಗಿಬಿಟ್ಟು ಬ್ರೋ ಚೆಕ್ಔಟ್ ಆಗಿ ಡೈರೆಕ್ಟ್ ಬೆಂಗಳೂರು ಬ್ರೋ. 4-5 ಗಂಟೆಗೆ ಹೋಗ್ಬೇಕು. ಒಂದು 2 ಸ್ಟಾಪ್ 2-3 ಸ್ಟಾಪ್ ಕೊಡ್ತೀವ. ಹೌದು. ಆರಾಮ್ಸೆ ಆಗುತ್ತೆ. ಚೆಕ್ಔಟ್ 1 ಗಂಟೆಗ ಇಲ್ಲ 10 ಗಂಟೆನೋ ಏನೋ. 10 ಚೆಕ್ಔಟ್ ಆಗಬೇಕು. ಇಲ್ಲಿ ಟಿಫನ್ ಮಾಡ್ಕೊಂಡು ಏನೋ ಚೆಕ್ಔಟ್ ಅಷ್ಟೇ. ಅದು ಬಿಟ್ಟರೆ ಬೇರೆ ಆಪ್ಷನ್ ಇಲ್ಲ. ಯಾಕಂದರೆ ನಾಳೆ ಚೆಕ್ ಇನ್ ಇರುತ್ತೆ. ನಾಳೆ ವೀಕೆಂಡ್ ಅಲ್ಲ ಬ್ರೋ, ನಾಳೆ ಚೆಕ್ ಇನ್ ಇರುತ್ತೆ. ಸ್ಯಾಟರ್ಡೇ ಅಲ್ಲಿ ಸಂಡೇ. ನಾಳೆ ಸಂಡೇ. ಮಂಡೇ ಆಫೀಸ್ಗೆ ಹೋಗೋದು ಬೇಡವಾ? ರೇ ಬಾಜೆ ಮುಗ್ದೈತಲ್ರಿ.